ಆರ್ಥಿಕತೆಯ ಪ್ರತಿ ಕ್ಷೇತ್ರದಲ್ಲೂ ಮಹಿಳೆ ಪುರುಷನಿಗೆ ಸರಿಸಮನಾಗಿ ನಿಲ್ಲಬಲ್ಲಳು. ಇದಕ್ಕೊಂದು ಎಳೆಯ ಉದಾಹರಣೆ ಪಂಜಾಬ್ನ ಲೂಧಿಯಾನದ ನಿವಾಸಿ ನಮ್ಯಾ ಜೋಶಿ. ಈಕೆಯ ಪ್ರಾಯ ಕೇವಲ 14, ಆದರೆ ಈ ಸಣ್ಣ ವಯಸ್ಸಿಗೆ ಶಿಖರ ಸದೃಶ ಸಾಧನೆ ಮಾಡಿದ್ದಾಳೆ. ಹೌದು, ಈಕೆ ಈಗಾಗಲೇ 1000ಕ್ಕೂ ಹೆಚ್ಚು ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಆಟದ ಮೂಲಕವೇ ವಿಭಿನ್ನವಾಗಿ ಹೇಗೆ ಪಾಠ ಮಾಡಬಹುದು ಎಂಬ ಸುಲಭ ವಿಧಾನವನ್ನ ಹೇಳಿಕೊಟ್ಟಿದ್ದಾಳೆ. ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಶ್ರೇಷ್ಠ ಕೊಡುಗೆಗಾಗಿ ಬಾಲಕಿ ನಮ್ಯಾಗೆ ಈಗಾಗಲೇ ಹಲವು ಪ್ರಶಸ್ತಿಗಳು ಬಂದಿವೆ. 2020ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಮಕ್ಕಳ ಪ್ರಶಸ್ತಿ ನೀಡಿ ಗೌರವಿಸಿದರು. ಇತ್ತೀಚೆಗೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯ ನಮ್ಯಾ ಅವರಿಗೆ ಪ್ರತಿಷ್ಠಿತ ಡಯಾನಾ ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸಿತ್ತು. ಬ್ರಿಟನ್ ರಾಜಕುಮಾರಿ ಡಯಾನಾ ಅವರ ನೆನಪಿಗಾಗಿ ಈ ಪ್ರಶಸ್ತಿಯನ್ನ 9 ರಿಂದ 25 ವರ್ಷದೊಳಗಿನವರಿಗೆ ನೀಡಲಾಗುತ್ತೆ. ಇಷ್ಟೇ ಅಲ್ಲ, ಮೈಕ್ರೋಸಾಫ್ಟ್ ಚೇರ್ಮನ್ ಸತ್ಯ ನಡೆಲ್ಲಾ ಅವರೂ ಸಹ ಈ ಬಾಲಕಿಯ ಪ್ರತಿಭೆಯನ್ನ ಪುರಸ್ಕರಿಸಿದ್ದಾರೆ. ಅಂದಹಾಗೆ ಇಲ್ಲಿ ನಾವು ಉಲ್ಲೇಖಿಸಿರುವುದು ಬೆರಳೆಣಿಕೆಯ ಪುರಸ್ಕಾರಗಳಷ್ಟೇ. ನಾನು 9ನೇ ತರಗತಿಯ ವಿದ್ಯಾರ್ಥಿನಿ. 2020ರಲ್ಲಿ ಪ್ರಧಾನಮಂತ್ರಿಯವರಿಂದ ರಾಷ್ಟ್ರೀಯ ಮಕ್ಕಳ ಪ್ರಶಸ್ತಿ ಸ್ವೀಕರಿಸಿದ್ದೇನೆ. ಮಿನೆಕ್ರಾಫ್ಟ್ ಈಗಲೇ ಅಭಿವೃದ್ಧಿ ಹೊಂದಿದ ಆಟವಾಗಿದೆ. ಇದರಲ್ಲಿ ನಾನು ಶೈಕ್ಷಣಿಕ ಪಾಠಗಳನ್ನು ಮಾಡುತ್ತೇನೆ, ಅದನ್ನು ಶಿಕ್ಷಣ ಸಮುದಾಯದೊಂದಿಗೆ ಹಂಚಿಕೊಳ್ಳುತ್ತೇನೆ. ಏಕೆಂದರೆ ನಾವು ನೋಡುವ ಮೂಲಕ ಕಲಿಯುವಾಗ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ ಎಂದು ನಾನು ಭಾವಿಸುತ್ತೇನೆ. ಪ್ರತಿಯೊಬ್ಬರೂ ಆಟವನ್ನು ಆನಂದಿಸುತ್ತಾರೆ. ನಾನು ಆಟಗಳ ಮೂಲಕ ಪಾಠಗಳನ್ನು ಮಾಡುತ್ತೇನೆ. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಒಂದೇ ರೀತಿಯಲ್ಲಿ ತರಬೇತಿ ನೀಡುತ್ತೇನೆ. ಗೇಮಿಂಗ್ ಫೈರ್ ಟೂಲ್ ಅನ್ನು ಅವರ ತರಗತಿಗಳಲ್ಲಿ ಹೇಗೆ ಬಳಸಬಹುದು ಎಂಬುದರ ಕುರಿತು ನಾನೀಗ 100ಕ್ಕೂ ಹೆಚ್ಚು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದ್ದೇನೆ. तो मैं ऐसे ही टीचर्स को भी ट्रेन करती हूँ, स्टूडेंट्स को भी. मैंने अभी 1000+ टीचर्स स्टूडेंट्स को ट्रेन करा है कि कैसे वो गेमिफाइड टूल्स यूज़ कर सकते हैं क्लासेस में, ताकि एक बोरिंग क्लासरूम को लोग एक इंटरेस्टिंग क्लासरूम बना सकते हैं. और मुझे रिसेंटली अभी इसी के लिए डायना अवार्ड भी मिला है. ಕಂಪ್ಯೂಟರ್ ಆಟಗಳನ್ನು ಆಡಲು ಇಷ್ಟಪಡುವ ನಮ್ಯ ಈ ಹವ್ಯಾಸವನ್ನು ತನ್ನ ಅಧ್ಯಯನದಲ್ಲಿ ಸೇರಿಸಿಕೊಂಡಿದ್ದಾರೆ. ಇದಕ್ಕಾಗಿ ಪೋಷಕರಿಂದ ಸಂಪೂರ್ಣ ಬೆಂಬಲವೂ ದೊರೆತಿದೆ. ಈ ಆಟದ ಸಹಾಯದಿಂದ ಶೈಕ್ಷಣಿಕ ಪಾಠಗಳನ್ನು ಸಿದ್ಧಪಡಿಸಿದ್ದಾರೆ. ನಾವು ಇದನ್ನು ಶಿಕ್ಷಣಕ್ಕಾಗಿ ಬಳಸಬಹುದು, ಅದಕ್ಕಾಗಿ ಇದರ ಹೆಸರು ಶಿಕ್ಷಣ ಆವೃತ್ತಿ. ನಾನು ಈ ಆಟವನ್ನು ವಿಭಿನ್ನ ಮಟ್ಟದಲ್ಲಿ ತೆಗೆದುಕೊಳ್ಳಲು ಬಯಸುತ್ತೇನೆ. ಇದರಿಂದ ಜನರು ಆಟದಿಂದ ಪಾಠವನ್ನು ಕಲಿಯಬಹುದು. ಕೇವಲ 5 ವರ್ಷದವರಾಗಿದ್ದಾಗ ನಮ್ಯಾ ಶಾಲೆಯ ಪಠ್ಯವನ್ನ ಕಂಪ್ಯೂಟರ್ ಗೇಮ್ಸ್ನಲ್ಲಿ ಸಿದ್ಧಪಡಿಸಿ ತಾಯಿಗೆ ತೋರಿಸಿದರಂತೆ. ನಂತರ ನಮ್ಯಾ ಅವರು ಸೃಜನಶೀಲ ವಿಷಯಗಳಲ್ಲಿ ಆಸಕ್ತಿ ಹೊಂದಿದ್ದಾರೆಂದು ಪೋಷಕರು ಅರಿತುಕೊಂಡ್ರು. ಇಂತಹ ವಿಷಯದ ಕಲಿಕೆಗೆ ಮಗಳಿಗೆ ಪ್ರೋತ್ಸಾಹ ನೀಡಿದ್ರು. ಅವಳು ಮೊದಲಿನಿಂದಲೂ ತುಂಬಾ ಸಕ್ರಿಯಳಾಗಿದ್ದಳು. ಆದ್ದರಿಂದ ಆಕೆಯ ಆಸಕ್ತಿಯು ಸೃಜನಶೀಲ ವಿಷಯಗಳ ಕಡೆಗೆ ಇದೆ ಎಂದು ನಾನು ಭಾವಿಸಿದೆ. ಒಂದು ದಿನ ನಮ್ಯಾ ಎಂದಿನಂತೆ ಆಟ ಆಡುತ್ತಿದ್ದಳು. ಆಗ ಅವಳು ಸ್ವತಃ ಶಾಲೆಯ ಪಾಠವನ್ನು ಸಿದ್ಧಪಡಿಸಿಕೊಂಡಳು ಮತ್ತು ಅದನ್ನು ತರಗತಿ ಎಲ್ಲರಿಗೂ ತೋರಿಸಿದಳು. ಪ್ರತಿಯೊಬ್ಬರು ಅದನ್ನು ತುಂಬಾ ಇಷ್ಟಪಟ್ಟರು. ಅವಳು ಅದರಲ್ಲಿ ಆಸಕ್ತಿ ಹೊಂದಿದ್ದಾಳೆ ಎಂದು ನಾನು ಭಾವಿಸಿದೆ. ನಾವು ಅವಳ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತೇವೆ. ताकि ये उसी फील्ड में आगे बढ़े. बहुत प्राउड फील होता है हर पेरेंट, कोई भी पेरेंट जिसका बच्चा ऐसे अचीव करेगा तो प्राउड फील होगा एंड देन गॉड को थैंक करते हैं. ಪ್ರಸ್ತುತ ಸಮಾಜದಲ್ಲಿ ಪುರುಷ ಮಹಿಳೆ ಎಂಬ ಭೇದಭಾವವಿಲ್ಲ, ಎಲ್ಲರೂ ಸಮಾನರು. ಹೆಣ್ಣು ಮಕ್ಕಳಿಗೆ ಹೆಚ್ಚು ಶಿಕ್ಷಣ ನೀಡಬೇಕಾಗಿದೆ ಎಂಬುದು ನಮ್ಯ ತಂದೆಯ ಸಲಹೆ. ನನಗೆ ಗಂಡು ಮತ್ತು ಹೆಣ್ಣು ಮಕ್ಕಳ ನಡುವೆ ಯಾವುದೇ ವ್ಯತ್ಯಾಸ ಕಾಣಿಸುವುದಿಲ್ಲ. ಆದರೆ ಇಂದಿನ ಕಾಲದಲ್ಲಿ ಹುಡುಗಿಯರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವುದು ಬಹಳ ಮುಖ್ಯ. ವಿಶೇಷವಾಗಿ ಭಾರತೀಯ ಹುಡುಗಿಯರಿಗೆ ಇದು ತುಂಬಾ ಮುಖ್ಯ. ಪೇರೆಂಟ್ಸ್ ಕಾ ಏಕ್ ಸಪೋರ್ಟಿವ್ ರೋಲ್ ಜರೂರ್ ರಹತಾ ಹೈ, ಲೇಕಿನ್ ಜೋ ಮೇನ್ ಆಪ್ ಕಹ ಲೋ ಕಿ ಲಗನ್ ಹೈ ಇಸ್ಕಿ, ಅಪ್ನೆ ಸ್ಟಡೀಸ್ ಕಿ ತರಫ್, ಇನ್ನೋವೇಶನ್ ಕಿ ತರಫ್, ಅಪ್ನೆ ಐಡಿಯಾಸ್ ಕೋ ಆಕ್ಚುಯಲ್ ಇಂಪ್ಲಿಮೆಂಟ್ ಕರ್ನೆ ಮೇ ಜೋ ಮೆಹನತ್ ಯೇ ಲಗಾ ದೇತಿ ಹೈ ವೋ ಇಸ್ಕಿ ಅಪ್ನಿ, ಇಸಿಲಿಯೇ ಇಸ್ಕೋ ಉಸ್ಕಿ ಸಫಲತಾ ಇಸ್ಕಿ ಜೋ ಯೋಗದಾನ ಹೈ ವೋ ಇಸಿ ಕಾ ಅಪ್ನಾ ಹೈ. ನಮ್ಯಾ ಚಿಕ್ಕ ವಯಸ್ಸಿನಲ್ಲಿಯೇ ಅದ್ಭುತ ಸಾಧನೆಗೈದಿದ್ದಾರೆ. ದೇಶಕ್ಕೇನಾದರೂ ಸೇವೆ ಸಲ್ಲಿಸಲು ಬಯಸುವ ನಮ್ಯಾ ಇಂದಿನ ಯುವ ಸಮುದಾಯಕ್ಕೆ ಆದರ್ಶಪ್ರಾಯರು ಎಂದರೆ ಉತ್ಪ್ರೇಕ್ಷೆಯಾಗದು. ನಮ್ಯಾ ಯಶಸ್ಸಿನ ಬಗ್ಗೆ ಅವರ ತವರು ರಾಜ್ಯ ಪಂಜಾಬ್ ಅಷ್ಟೇ ಅಲ್ಲ, ಇಡೀ ದೇಶವೇ ಹೆಮ್ಮೆ ಪಡುತ್ತಿದೆ.
ईटीवी भारत रिपोर्ट। ಪ್ರತಿ ಕ್ಷಣದ ಮತ್ತು ಅಪ್ಡೇಟ್ ಸುದ್ದಿಗೆ ವಿಡಿಯೋ ಆಧಾರಿತ ಇಟಿವಿ ಭಾರತ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ. ಇದು ಪ್ಲೇಸ್ಟೋರ್ ಮತ್ತು ಆಪ್ ಸ್ಟೋರ್ನಲ್ಲಿ ಲಭ್ಯ.